Hi friends, welcome to our YouTube channel. Myself Sudhir Jurubai and our channel name is Civil with Sudhir. So one good news already ninne bandide WRD exam date already announce agide. So ee video alli nan helodenandre syllabus yarari gottilla already nan video maadi upload maadidini syllabus bagge complete details kottidini. But according to syllabus already nan enandre classes conduct maadi complete maadidini swalpa subjects already complete agide. सो आ सब्जेक्ट्स यहाँ ओदू नोड़ू नम चल अरे सो नो इले के पी एस सी वेबसाइटल हादसा इले पठ्यक्रम अंत अरे सिलेबस अदर मेल क्लिक मेले ए जे बरते ग्रूप ए एंड बी टेक्निकल अंत बरते अदर मेल क्लिक अली सिलेबस बरते असिस्टेंट इंजीनियर फॉर डब्ल्यू आर डी अंत बरते सो इले बंदू नो ये सिविल इंजीनियर मटेरियल अरे एम सी क्यू सारी मटेरियल ऑफ कंस्ट्रक्शन सॉलिड मैकेनिक्स स्ट्रक्चर एनालिसिस कॉन्क्रीट टेक्नोलॉजी आरसीसी स्टील स्ट्रक्चर पीएससी स्ट्रक्चर सब्जेक्ट आयता सो नो मेलगडे नानु आई बटन लिंक को ऑलरेडी नानु सिलेबस वीडियो मी अब नोड़क बट इत सिलेबस वीडियो है बट शॉर्टली यहाँ नम यूट्यूब वीडियोस नोड़बाँ सो फ्लूइड मैकेनिक्स हाइड्रोलॉजी वाटर रिसोर्स हाइड्रोलिक स्ट्रक्चर्स सॉइल मैकेनिक्स फाउंडेशन इंजीनियरी ट्रांसपोर्टेशन इंजीनियरी एनवायरमेंटल इंजीनियरी सर्वे आमले ब्रिज इंजीनियरी एस्टिमेशन एंड कॉस्टिंग एंड स्पेसिफिकेशन कंस्ट्रक्शन एंड प्रोजेक्ट मैनेजमेंट एंड एनवायरमेंटल स्टडीज नोडी इष्टरल नीवु यावुदु ओदबेकागुत्ते अंद्रे लास्ट इयर अंत ओदबेकागिल्ल इदु जनरल नॉलेज अल्ली बंद्बिडुत्ते कंस्ट्रक्शन एंड प्रोजेक्ट मैनेजमेंट ओदबेकु एस्टिमेशन तुंबा कम्मी इरुत्ते बट इंपॉर्टेंट इदे ब्रिज इंजीनियरी इवाग ನೀವು ನಮ್ಮ ಚಾನೆಲ್ ಸಿವಿಲ್ ವಿತ್ ಸುದೀರ್ನ ಯಾವಾಗ ವಿಸಿಟ್ ಮಾಡ್ತಿರಲ್ಲ ಸಿವಿಲ್ ವಿತ್ ಸುದೀರ್ನ ಮತ್ತೆ ಯಾರ್ಯಾರು ಫಸ್ಟ್ ಸಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ನಮ್ಮ ವಿಡಿಯೋನ ಲೈಕ್ ಕಮೆಂಟ್ ಶೇರ್ ಮಾಡಿ ಮತ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದ್ರೆ ಕೆಪಿಎಸ್ಸಿ ದು ಯಾವುದೇ ವಿಡಿಯೋ ಇರಲಿ ಸಿವಿಲ್ ರಿಲೇಟೆಡ್ ನಾನು ಎಲ್ಲ ಅಪ್ಲೋಡ್ ಮಾಡ್ತೀನಿ ಇಲ್ಲಿ ಆಯ್ತಾ ಸೋ ನೋಡಿ ಈ ತರ ನೀವು ಹೋದಾಗ ಇಲ್ಲಿ ಪ್ಲೇಲಿಸ್ಟ್ ಅಂತ ಬರುತ್ತೆ ಸೋ ಪ್ಲೇಲಿಸ್ಟ್ ಆಲ್ರೆಡಿ ನಾವು ತುಂಬಾ ಪ್ಲೇಲಿಸ್ಟ್ ಮಾಡಿಟ್ಟಿದ್ದೀನಿ ನೀವು ಯಾವ ಯಾವ ಪ್ಲೇಲಿಸ್ಟ್ ನೋಡಬೇಕು ಅದು ಇಂಪಾರ್ಟೆಂಟ್ ಇದೆ ನೋಡಿ ನಾನು ಪ್ಲೇಲಿಸ್ಟ್ ಹೆಸರು ಹೇಳ್ತಾ ಇದೀನಿ KPSC WRD 2020 ಅಂತ ಒಂದು ಪ್ಲೇಲಿಸ್ಟ್ ಮಾಡಿದೀನಿ ಅದರಲ್ಲಿ ಎಲ್ಲಾ ವಿಡಿಯೋಸ್ ಇದೆ ಆಯ್ತಾ ನೋಟಿಫಿಕೇಶನ್ ದು ಕಟ್ ಆಫ್ ದ ವಿಡಿಯೋ ಆಲ್ರೆಡಿ ಐ ಬಟನ್ ಅಲ್ಲಿ ಲಿಂಕ್ ಕೊಟ್ಟಿದೀನಿ ಅಲ್ಲೋ ನೀವು ನೋಡ್ಕೊಬಹುದು ಆಯ್ತಾ ಮೇಲೆ ಐ ಬಟನ್ ಏನು ಕಾಣಿಸ್ತಾ ಇದೆ ನೋಡಿ ಅಲ್ಲಿ ಆಲ್ರೆಡಿ ನಾನು ಕೊಟ್ಟಿದೀನಿ ಅಲ್ಲೋ ನೀವು ನೋಡ್ಕೊಬಹುದು ನೋಡಿ ಇಲ್ಲಿ KPSC WRD ಅಸಿಸ್ಟೆಂಟ್ ಇಂಜಿನಿಯರ್ ಸಿವಿಲ್ ಸಿಲೇಬಸ್ ವಿತ್ ಸಬ್ಜೆಕ್ಟ್ಸ್ ಟು ಸ್ಟಡಿ ಆಲ್ರೆಡಿ ಹಾಕಿದೀನಿ ಆಯ್ತಾ ಸ್ಟಡಿ ಪ್ಲಾನ್ ಫಾರ್ ಟೆಕ್ನಿಕಲ್ ಅಂಡ್ ನಾನ್ ಟೆಕ್ನಿಕಲ್ ಇವತ್ತು ಸ್ಟಡಿ ಪ್ಲಾನ್ ಬರುತ್ತೆ That is for only 35 days. 35 days ಅಲ್ಲಿ ನೀವು ಯಾವ ತರ ಪ್ರಿಪೇರ್ ಆಗಬೇಕು ಅಂತ ನಾನು ಅದು ಸೆಪರೇಟ್ ಮಾಡ್ತೀನಿ ಇದು ಆಲ್ರೆಡಿ ಇದೆ ನಿಮಗೆ ಬೇಕಾದ್ರೆ ಇದು ನೀವು ನೋಡಬಹುದು ಆಯ್ತಾ ಹೌ ಟು ಅಪ್ಲೈ ಫಾರ್ ಇದೆ ಅದೇನ್ ಬೇಕಾಗಿಲ್ಲ ಆಯ್ತಾ ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ 181 ಪೋಸ್ಟ್ ಇದೆ ಅದು ನಿಮಗೆ ಆಲ್ರೆಡಿ ಗೊತ್ತಿದೆ ಆಯ್ತಾ ಇಂಜಿನಿಯರ್ ಸಿವಿಲ್ ಸಿಲೇಬಸ್ ವಿತ್ ಸಬ್ಜೆಕ್ಟ್ ಟು ಸ್ಟಡಿ ಇವೆಲ್ಲ ಇದೆ ನೋಡಿ ಸೋ ನಿಮಗೆ ಏನೇನು ಬೇಕು ಎಲ್ಲ ಇಲ್ಲಿ ಆಲ್ರೆಡಿ ಇದೆ ನೀವು ಹೋಗಿ ಇಲ್ಲಿ ಒಂದ್ಸಲ ನೋಡ್ಕೊಂಡ್ ಬಿಟ್ರೆ ಗೊತ್ತಾಗುತ್ತೆ ಯಾವುದು KPSC WRD ನಮ್ಮ ಚಾನೆಲ್ ಅಲ್ಲಿ ಆಲ್ರೆಡಿ ಇದೆ ओके सो कमिंग टू सिलेबस सिलेबस नोड़े ना ये सब्जेक्ट कंप्लीट मीनि अब ना निर्ती नो सो ऑलरेडी ना सिविल इंजीनियर मटेरियल्स एंड कंस्ट्रक्शन ऑलरेडी नावेमी कंप्लीट मी कॉन्क्रीट टेक्नोलॉजी नोड़ इशु वीडियो ऑलरेडी नान अपलोडी क्लासस् मेले सो नहीं होगी अली नोड़कोबूद नेक्स्ट सब्जेक्ट बंदू सॉलिड मैकेनिक्स स्ट्रेंथ स्ट्रक्चर एनालिसिस स्टार्ट इोड़ कॉन्क्रीट टेक्नोलॉजी आयता सो कॉन्क्रीट टेक्नोलॉजी इवे जस्ट तोरते कॉन्क्रीट टेक्नोलॉजी है ಆಮೇಲೆ ಇಲ್ಲಿ ನೋಡಿ ಬಿಲ್ಡಿಂಗ್ ಮಟೀರಿಯಲ್ಸ್ ಇದೆ ಆಯ್ತಾ ಬಿಲ್ಡಿಂಗ್ ಮಟೀರಿಯಲ್ಸ್ ಇಲ್ಲಿ ಎಲ್ಲ ಆಲ್ರೆಡಿ ಕ್ಲಾಸಸ್ ಆಗಿದೆ ಸೋ ಅಲ್ಲಿ ಹೋಗಿ ನೀವು ನೋಡ್ಕೋಬಹುದು ಬಿಲ್ಡಿಂಗ್ ಮಟೀರಿಯಲ್ಸ್ ಅಂಡ್ ಕನ್ಸ್ಟ್ರಕ್ಷನ್ ಅಂತ ಇದೆ ಆಲ್ರೆಡಿ ಮೋರ್ ದನ್ 30 ಕ್ಲಾಸಸ್ ನಾನು ಹಾಕಿದ್ದೀನಿ ನೀವು ಅಲ್ಲಿ ಹೋಗಿ ನೋಡ್ಕೋಬಹುದು ಓಕೆ ಸೋ ನೆಕ್ಸ್ಟ್ ನೋಡಿ ಕಾಂಕ್ರೀಟ್ ಟೆಕ್ನಾಲಜಿ ಆಲ್ರೆಡಿ ಹೇಳಿದ್ದೀನಿ ರೈನ್ಫೋರ್ಸ್ ಕಾಂಕ್ರೀಟ್ ಸ್ಟ್ರಕ್ಚರ್ RCC ಆಲ್ರೆಡಿ ನಡೀತಾ ಇದೆ ಕ್ಲಾಸಸ್ ಓಕೆ ಇಲ್ಲಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ತೋರಿಸ್ತೀನಿ ಓಕೆ ಇಲ್ಲಿ ನೋಡಿ ಸೋ ಇಲ್ಲಿ ಆಲ್ರೆಡಿ ಇಲ್ಲಿ 7 ಕ್ಲಾಸಸ್ ಆಗಿದೆ ಆಯ್ತಾ RCC ಆಲ್ರೆಡಿ 7 ಕ್ಲಾಸಸ್ ಆಗಿದೆ ಸಾರಿ 8 ಕ್ಲಾಸಸ್ ಆಗಿದೆ ನೆಕ್ಸ್ಟ್ ಕ್ಲಾಸಸ್ ನಾನು ಕಂಪ್ಲೀಟ್ ಮಾಡ್ತೀನಿ ತುಂಬಾ ಬೇಗ ಕಂಪ್ಲೀಟ್ ಮಾಡಿಬಿಡ್ತೀನಿ RCC ನೀವು ಇಲ್ಲಿಂದ ಓದ್ಕೊಬಹುದು ನೆಕ್ಸ್ಟ್ ಬಂದ್ಬಿಟ್ಟು ಕಾಂಕ್ರೀಟ್ ಟೆಕ್ನಾಲಜಿ ಆಯ್ತು RCC ಆಯ್ತು ಸ್ಟೀಲ್ ಸ್ಟ್ರಕ್ಚರ್ ಇದರ ಬಗ್ಗೆ ಎಲ್ಲ ಆಮೇಲೆ ಮಾಡ್ತೀನಿ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ ಬ್ರಿಡ್ಜ್ ಇಂಜಿನಿಯರಿಂಗ್ ಮೇಲೆ ಇಲ್ಲೂ ವಿಡಿಯೋ ಇದೆ ಆಯ್ತಾ ಬ್ರಿಡ್ಜ್ ಇಂಜಿನಿಯರಿಂಗ್ ಇದೆ ನಮ್ಮ ಸಿಲೆಬಸ್ ಅಲ್ಲಿ ಸೊ ಬ್ರಿಡ್ಜ್ ಇಂಜಿನಿಯರಿಂಗ್ ನ ಆಲ್ರೆಡಿ ಎಷ್ಟು ಅಂದ್ರೆ 5 ವಿಡಿಯೋಸ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಅದು ಯಾವ್ಯಾವ ಅಂದ್ರೆ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಸೈಟ್ ಯಾವ ತರ ಸೆಲೆಕ್ಟ್ ಮಾಡ್ತಾರೆ ಟೈಪ್ ಆಫ್ ಬ್ರಿಡ್ಜಸ್ ಏನಿದೆ ಸಸ್ಪೆನ್ಷನ್ ಬ್ರಿಡ್ಜ್ ಯಾವಾಗ ಯೂಸ್ ಮಾಡ್ತೀರಾ ನಾರ್ಮಲಿ ಟಿ ಬೀಮ್ ಯಾವ್ದು ಯೂಸ್ ಮಾಡ್ತೀರಾ ಸೊ ಇದೆಲ್ಲ ಬೇಸಿಕ್ ಇದೆ
ಸೊ ಬೇಸಿಕ್ ಸಿವಿಲ್ ಇಂಜಿನಿಯರಿಂಗ್ ಬ್ರಿಡ್ಜ್ ಬಗ್ಗೆನೂ ಇಲ್ಲಿದೆ, ಅದನ್ನು ನೀವು ಬೇಕಾಗಿ ಹೋಗಿ ಅಲ್ಲಿ ನೋಡ್ಕೋಬೋದು. ಆಯ್ತಾ, ನೆಕ್ಸ್ಟು ಕಾಂಕ್ರೀಟ್ ಟೆಕ್ನಾಲಜಿ ಎಮ್ ಸಿ ಕ್ಯೂ ಸೀರೀಸ್ 300 ಎಮ್ ಸಿ ಕ್ಯೂಸ್ ಅಂದರೆ ಟಾಪ್ 300 ಕ್ವಶನ್ಸ್ ನಾನು ಆಲ್ರೆಡಿ ಏನಂದರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, 9 ವಿಡಿಯೋ ಇದೆ ಅಷ್ಟೇ. ಆಯಿತಾ, ಈ 300 ಕ್ವಶನ್ಸ್ ನೀವು ಓದ್ಬಿಟ್ರೆ ನೀವು ಆರಾಮಾಗಿ ಕಾಂಕ್ರೀಟ್ ಟೆಕ್ನಾಲಜಿ ಯಾವುದೇ ಕ್ವಶನ್ ಬರಲಿ ನೀವು ಆರಾಮಾಗಿ ಮಾಡ್ಬೋದು. ಓಕೆ, ಸೊ ಇದು ಇಂಪಾರ್ಟೆಂಟ್ ಇದೆ, ಅದಕ್ಕೆ ನೀವು ಈ ವಿಡಿಯೋಸ್ನ ನೋಡ್ಕೊಳ್ಳಿ. ಆಯಿತಾ, ಸೊ ಇದೇ ಥರ ನಾನು ಎಮ್ ಸಿ ಕ್ಯೂ ಸೀರೀಸ್ ಎಲ್ಲ ಸಬ್ಜೆಕ್ಟ್ಸು ಮಾಡ್ತೀನಿ. ಆಯಿತಾ, ಈಗ ಬರೀ ಥ್ರೋ ಎಮ್ ಸಿ ಕ್ಯೂ ನಾವು ಸಿಲೆಬಸ್ನ ಕಂಪ್ಲೀಟ್ ಮಾಡೋಣ, ಯಾಕೆಂದರೆ ಕ್ಲಾಸಸ್ ಮಾಡಿಬಿಟ್ಟು ನಾವು ಅದನ್ನು ಮಾಡೋಕ್ಕೆ ಇವಾಗ ನಮ್ಮ ಹತ್ರ ಟೈಮ್ ಇಲ್ಲ. ಕ್ಲಾಸಸ್ ನಾನು ಮಾಡ್ತೀನಿ, ಬಟ್ ನಾನು ಬರೀ ಕ್ಲಾಸಸ್ ಮಾಡಿದ್ರೆ ನಿಮಗೆ ಏನು ಹೇಳಿ ಕ್ವಶನ್ಸು ಏನಂತಾರೆ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸು ನಿಮ್ಗೆ ಪ್ರಾಕ್ಟೀಸ್ ಆಗೋದಿಲ್ಲ. ಸೊ ಅದಕ್ಕೆ ನಿಮಗೆ ಪ್ರಾಕ್ಟೀಸ್ ಆಗೋಕ್ಕೆ ನಾನು ಎಮ್ ಸಿ ಕ್ಯೂ ಥ್ರೋನೇ ಕ್ಲಾಸಸ್ ಸ್ಟಾರ್ಟ್ ಮಾಡ್ತೀನಿ, ಅದ್ರ ತೊಂದರೆ ಏನಿಲ್ಲ. ಓಕೆ, ಸೊ ಕಾಂಕ್ರೀಟ್ ಟೆಕ್ನಾಲಜಿ ಎಮ್ ಸಿ ಕ್ಯೂ ಸಿರೀಸ್ 300 ಇದೆ. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ದು ಆಲ್ರೆಡಿ ನಾನು ಏನಂದರೆ ಮಾಡಿದ್ದೀನಿ, ಒಂದು ನಿಮಿಷ ತೋರಿಸ್ತೀನಿ ನಿಮಗೆ ಇಲ್ಲಿ ನೋಡಿ. ಓಕೆ, ಒಂದು ನಿಮಿಷ. ಹಾಂ, ಇಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ದು ಆಲ್ರೆಡಿ ಇದೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಮ್ ಸಿ ಕ್ಯೂ ಅಂತ. ಹಾಂ, ಇಲ್ಲಿದೆ ನೋಡಿ. ಸೊ ವ್ಯೂ ಪ್ಲೇಲಿಸ್ಟ್ 78 ವಿಡಿಯೋಸ್ ಆಲ್ರೆಡಿ ಇದೆ. ಆಯಿತಾ, ಸೊ ನೀವು ಇಲ್ಲಿ ಹೋಗಿ ನೋಡ್ಕೋಬೋದು ನೋಡಿ. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಟೀರಿಯಲ್ಸ್ ಆಫ್ ಎಮ್ ಸಿ ಕ್ಯೂ 500 ಸೀರೀಸ್ ಮಾಡಿದ್ದೆ ನಾನು, 500 ಸೀರೀಸು ನೀವು ಅಲ್ಲಿ ಹೋಗಿ ನೋಡ್ಕೋಬೋದು. ಆಯಿತಾ, 500 ಕ್ವಶನ್ಸ್ ಇದೆ ಬಿಲ್ಡಿಂಗ್ ಮಟೀರಿಯಲ್ಸು. ಟಾಪ್ 500 ಕ್ವಶನ್ಸು ನೀವು ಇದಿಷ್ಟು ಓದಿ ಬಿಲ್ಡಿಂಗ್ ಮಟೀರಿಯಲ್ಸಲ್ಲಿ ಯಾವ್ದು ಕ್ವಶನ್ ಬೇಕು ಆ ಕ್ವಶನ್ನು ನೀವು ಆರಾಮಾಗಿ ಮಾಡ್ಬೋದು. ಓಕೆನಾ, ಸೊ ಯಾವ ಕ್ವಶನ್ ಬೇಕು ಆ ಕ್ವಶನ್ ನೀವು ಆರಾಮಾಗಿ ಮಾಡ್ಬೋದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮೇಲೆ, ರೈಟ್. ಸೊ ಈ ಸಬ್ಜೆಕ್ಟ್ಸು ಆಲ್ರೆಡಿ ನಾವು ಕಂಪ್ಲೀಟ್ ಮಾಡಿದ್ದೀವಿ, ಆಲ್ಮೋಸ್ಟ್ ನೋಡಿ 3 ಸಬ್ಜೆಕ್ಟ್ಸ್ ಆಗಿದೆ, ರೈಟ್. ಸೊ ಬಿಲ್ಡಿಂಗ್ ಮಟೀರಿಯಲ್ಸು ಕಾಣಿಸ್ತಾ ಇದೆಯಲ್ಲ, ಬಿಲ್ಡಿಂಗ್ ಮಟೀರಿಯಲ್ಸ್ ಒಂದು, ಆಮೇಲೆ ಕಾಂಕ್ರೀಟ್ ಟೆಕ್ನಾಲಜಿ, ಆರ್ ಸಿ ಸಿ ನಡೀತಾ ಇದೆ, ಬ್ರಿಡ್ಜ್ ಇಂಜಿನಿಯರಿಂಗ್ ಇದು ಮಾಡಿದ್ದೀನಿ. ಮಿಕ್ಕಿರೋ ಸಬ್ಜೆಕ್ಟ್ಸು ಯಾವುದಾದ್ರು ಸಬ್ಜೆಕ್ಟ್ಸ್ ಏನಂದರೆ ಉಳಿದಿದೆಯಲ್ಲ, ಆ ಸಬ್ಜೆಕ್ಟ್ಸು ನಾವೇನಂದರೆ ಇವಾಗ ಎಮ್ ಸಿ ಕ್ಯೂ ಥ್ರೋ ಮಾಡೋಣ, ನನ್ನ ಕೈಯಿಂದ ಎಷ್ಟು ಆಗುತ್ತೆ ಅಷ್ಟು ಮಾಡ್ತೀನಿ. ಮತ್ತು ಯಾರ್ಯಾರಿಗೆ ಈ ವಿಡಿಯೋ ಲೈಕ್, ಯಾರ್ಯಾರಿಗೆ ವಿಡಿಯೋ ಚೆನ್ನಾಗನ್ಸಿದೆ ಲೈಕು ಕಮೆಂಟು ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಯಿತಾ, ಮತ್ತು ಇನ್ನೊಂದೇನೆಂದರೆ ಇವತ್ತು ಸ್ಟಡಿ ಪ್ಲ್ಯಾನ್ ಗ್ಯಾರಂಟಿ ಬರುತ್ತೆ, ಸಪ್ರೇಟಾಗಿ ಮಾಡ್ತಾ ಇದ್ದೀನಿ. ಯಾವುದೇಳಿ ಸ್ಟಡಿ ಪ್ಲ್ಯಾನ್ ಫಾರ್ ಟೆಕ್ನಿಕಲ್, ಸ್ಟಡಿ ಪ್ಲ್ಯಾನ್ ಫಾರ್ ಜನರಲ್ ಸ್ಟಡೀಸ್, ಎರಡೂ ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ, ಯಾಕೆಂದರೆ ಕನ್ಫ್ಯೂಷನ್ ಬೇಡ. ಎರಡೂ ಸಪ್ರೇಟಾಗಿ ಇವತ್ತು ಅಪ್ಲೋಡ್ ಆಗುತ್ತೆ, ತುಂಬ ಬೇಗನೆ ಅಪ್ಲೋಡ್ ಆಗುತ್ತೆ. ಸೊ ವೇಟ್ ಮಾಡ್ತಾ ಇರಿ, ನಮ್ಮ ಟೆಲಿಗ್ರಾಮ್ ಚಾನಲ್ ಸಿವಿಲ್ ಸುಧೀರ್ ನಾನು ಜಾಯ್ನ್ ಆಗಿ, ಯಾಕಂದರೆ ಅಲ್ಲೂ ತುಂಬ ಅಪ್ಡೇಟ್ಸ್ ನಾನು ಕೊಡ್ತಾ ಇರ್ತೀನಿ, ಸರಿನಾ. ಸೊ ಥ್ಯಾಂಕ್ ಯು, ಪ್ಲೀಸ್ ಇವತ್ತಿನ ವಿಡಿಯೋ ಏನಂತಂದರೆ ನಿಮ್ಮ ಸ್ಟಡಿನ ಸ್ಟಾರ್ಟ್ ಮಾಡಿ, ಡಿಲೇ ಮಾಡಬೇಡಿ, ಟೈಮ್ ವೇಸ್ಟ್ ಮಾಡಬೇಡಿ, ಯಾಕಂದರೆ ಟೈಮ್ ತುಂಬ ಕಮ್ಮಿ ಇದೆ. ಓಕೆ, ಥ್ಯಾಂಕ್ ಯು ಆ್ಯಂಡ್ ಆಲ್, ಥ್ಯಾಂಕ್ಸ್ ಫಾರ್ ವಾಚಿಂಗ್ ಅವರ್ ವಿಡಿಯೋ, ಥ್ಯಾಂಕ್ ಯು.